ಗಣಪತಿ ಭಗವಾನೇ ಗಣಪತಿ ಭಗವಾನೇ ಗಣಪತಿ ಭಗವಾನೇ ನಮಾಮಿ ಗಣಪತಿ ಭಗವಾನೇ ಗಣಪತಿ ಭಗವಾನೇ ನೋಡು ನೋಡು ಮೈಲಾರ ಲಿಂಗ ಮೈಲಾಪುರದಲ್ಲಿ ನೆಲೆಸಿದನು. ನೋಡು ಮೈಲಾರ ಲಿಂಗ ಮೈಲಾಪುರದಲ್ಲಿ ನೆಲೆಸಿದನು. ಅಪ್ಪ ನೋಡು ನೋಡು ದೇವರಾಜ ನೋಡು ದಗ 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 ಕಾಂತಿ ಮಿಂಚಿದನು. ನೋಡು ದೇವರಾಜ ನೋಡು ದಗ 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 ಕಾಂತಿ ಮಿಂಚಿದನು. ಪಿಲಿ ಪಿಲಿ ಕಣ್ಣು ಮೀಸೆಗಳು ಹರಸಿದ ನೋಡು ಪಿಲಿ ಪಿಲಿ ಕಣ್ಣು ಮೀಸೆಗಳು ಹರಸಿದ ನೋಡು ವರಗಳು ತುಪ್ಪ ಸೇದುವ ಗುಂಡದ ಮೇಲೆ ನೋಡು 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 ಮೈಲಾರ ಲಿಂಗ ಮೈಲಾಪುರದಲ್ಲಿ ನೆಲೆಸಿದನು. ಅಪ್ಪ ನೋಡು ನೋಡು ದೇವರಾಜ ನೋಡು ದಗ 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 ಕಾಂತಿ ಮಿಂಚಿದನು. ತುರ್ಕ ಸಾಹೇಬ್ನಿಂದ ಕಲಿಯದು ಎಂದು ಮೇದಾರ ದೇವಿ ಹಿಂದಕ್ಕೆ ತಿರುಗಾಲು ಏನು ಪ್ರಾಚಾರ ಎನ್ನುತ್ತ ಗುನುಗುತ್ತ ಪರ್ವತ ಕಡೆಗೆ ಪಯಣ ಮಾಡಿದಳು. ರೂಪ ಧರಿಸಿದ ದೇವ ಮಲ್ಲಯ್ಯನು ಮೇದಾರ ಮನಸ್ಸು ಅರಿತೆ ನಾನೆಂದು ಮನಮಾನದಲ್ಲೇ ನಾಗುತ್ತಿರುವನು ಮಹಿಮೆಯ ಮಹಾರಾಜು ಮಲ್ಲಯ್ಯನು. ಪರ್ವತ ಮೇಲೆ ಬಂದಿಹನು ರೋಗಿಷ್ಟನಾಗಿ ನಿಂತಿಹನು ದೇವರ ದೇವ ಮಲ್ಲಯ್ಯನು. ಬೇಡರಮ್ಮ ಬಾರ ನೋಡಿದನು ಮಹಿಮೆಯ ಮಹಾರಾಜ ಮಲ್ಲಯ್ಯನು ಮಾಯಗಾರ ಮಲ್ಲಯ್ಯನು. ಕರಗೊಂಡೆ ಮೇಡರಮ್ಮ ಕುಡಿ ಕುಡಿ ನೀರು ಕುಡಿ ಎಂದು ಮಲ್ಲಯ್ಯ ನೀಗೆ ಅಂದಲಮ್ಮ ಮುದ್ದುಗೊಂಡೆ ಮೇಡರಮ್ಮ. ಒಬ್ಬಬ್ಬ ಮಲ್ಲಯ್ಯ ಕಣ್ಣಾರೆ ಕಂಡ ನಿನ್ನ ಸಂಗತಿ ಗೊತ್ತೆಂದು ಮಾಡದಿಗೆ ಅಂದ ಬಾಮಿಗೆ ಅಂದ. ನೀ ನೀರ್ ತರ್ಲಿಕ್ಕೆ ಹೋಗಿ ತಡೆಯಾಕ್ ಮಾಡ್ದಿ ಹೇಳು ಮೇಡರಮ್ಮ. ನಾ ಮಾಡಿದ್ದೆಲ್ಲ ಹ್ಯಾಂಗ್ ಗೊತ್ತಾಗುತ್ತೆ? ಏನ್ ಮಾಡಿನಯ್ಯ? ಏನು ನೀ ನೀರಿಗೆ ಹೋಗಿ ಎಷ್ಟು ಹೊತ್ತಾಯ್ತು? ಯಾವಾಗ ಹೋಗಿದ್ದಿ ಯಾವಾಗ ಬರ್ತಿದ್ದಿ? ಎಲ್ಲಿ ಹೋಗಿದ್ದಿ ಅಂತ ತಿರುಗಿ ಕೇಳ್ತಿದ್ದಿ. ನೀರಿಗೆ ಹೋದ್ರೆ ಗೊತ್ತಾಗುತ್ತೆ. ಕೈಲಾಗ ಜಮನಿಗೆ ಇಷ್ಟು ನೀರು ಕುಡ್ಸ್ಬೇಕಂದ್ರೆ ಬಾಳೆ ತಂಟೆಗೆ ಹೊಂಟಿದ್ದಿ. ಹಿಡಿ ನೀರು ಹೋಯ್ತು ನೀವು. ಹಬ್ಬೋ ಆ ಕುರುಬ ಮಲ್ಲಯ್ಯನಿಗೂ ಅತ್ತರ ಸಾಹೇಬನಿಗೂ ನೀರು ಕುಡ್ಸಿ ಸೋತಿ. ತಿಳ್ಕೊಂಡಿಯೇನೋ? ಅದಕ್ಕೆ ಈ ತರ ಮಾತಾಡ್ತಿದ್ದೀಯಾ? ಏನ್ ತಪ್ಪು ಮಾಡಿನಂತ ಅನ್ಕೊಂಡಿ? ನೀರು ಎಲ್ಲಾದ್ರೂ ಸಿಗುತ್ತೇನಂತ ಕೇಳಿದೆ. ಇದಿಷ್ಟೇ ತಪ್ಪಾಯ್ತಾ? ಊರಿಲ್ದವನಿಗೆ ವೇಷ ದೊಡ್ಡಂತ, ತೇಲದ ರೂಪಾಯಿಗೆ ರೇಖೆ ದೊಡ್ಡಂತ. ಕುಡಿ ನಾ ಅಡಿಗೆ ಮಾಡ್ಬೇಕಿನ್ನು.
ಕುಡಿ ಕುಡಿ ಎಂದು ನೀರು ಹೊಯ್ದಾಗ ಮಲ್ಲಯ್ಯ ದೇವ ಕೈ ಚಾಚಿದ ನೀರಿನಿಂದ ಬಾಯಿ ತುಂಬಿಕೊಂಡ ಕೀಟಕ ರಕ್ತ ಗೈದುಕೊಂಡ ಕೀಟದ ರಕ್ತ ಬಾಯಲ್ಲಿ ಹಿಡಿದು ಮೇಡಾರ ಮಂದಿರ ಮೇಲೆ ಉಳಿದ ಚೀಚಿ ಎಂದು ಮೇಡಾರ ದೇವಿ ಕಿಡಿಗನ್ನು ಗೈದು ಗೈಯಲು ಕೋಪ ಚಿಚಿ ಎಂತ ಹೊಲಸು ಬಾಯಿ ನಿಂದು ರೋಗಿಸಿನಾಗಿ ನೀರು ನೀರು ಅಂತಿದ್ರೆ ಅಯ್ಯೋ ಪಾಪ ಎಂದು ನೀರು ತಂದು ಹೊಯ್ದೆ ಕಣ್ಣು ಕಾಣಿಸೋದಿಲ್ದೆ ನನ್ನ ತಾಯವರಿ ತೊಡಿಸಿದ ಪೀತಾಂಬರ ಸೀರೆ ಮೇಲೆ ಉಡಲ್ತೀಯಾ ಮಾಯಾವಿ ಮಾಂತ್ರಿಕ ಮೋಸಗಾರನು 12 ವರ್ಷ ಯಾರ ಜೊತೆಗೆ ಉಳದು ಬಂದಿ ಅದಕ್ಕೆ ನಿನಗಿಂತ ರೋಗ ಬಂತು ಚಿಚಿ. ಅಯ್ಯೋ ನನ್ ಗ್ರಹಚಾರ ಸರಿ ಇಲ್ಲೇ ಇಂಥ ಆರೋಪ ಹೊರಿಸ್ಬೇಡ. ಹಾ ಚಂದುರ್ವಿ ಇವತ್ತೋ ನಾಳೋ ಸಾಯನಿಗೆ 16 ವರ್ಷದ ಹರಿದ ಹುಡುಗಿ ಬೇಕಾಯ್ತಾ? ತಿಪ್ಪೆ ರಸ್ತೆ ಮೇಲೆ ಜೀವನ ನಡೆಸೋರು ನಿನ್ಗೆ ಮಗಳು ಕೊಡೋದಿಲ್ಲ. ಕೀಳ್ಕುಳದವನಿಗೆ ಒಳ್ಳೆ ಬುದ್ಧಿ ಹೇಗೆ ಬರೋದು? ನಮ್ಮವರ ಮೇಲೆ ಮಾಯೋ ಮಂತ್ರೋಗೈದು ನನ್ಗೆ ಮದುವೆ ಮಾಡ್ಕೊಂಡಿ. ಇಲ್ಲಿದ್ರೆ ನನ್ ಕಾಲಿನಂದಕ್ಕೂ ನೀ ಸರಿ ಇಲ್ಲ. ಎಲೆ ಮೇಡಾರಮ್ಮ, ನೀ ಯಾವೊಂದಕ್ಕೆ ನೋಡಿ ಮೆರೆಯುತ್ತಿದ್ದೀಯೋ ಆ ಅಂದಕ್ಕಿಂತ ಏಳ್ಪಟ್ಟು ಅಂದವಿರೋ ಹುಡುಗಿ ಜೊತೆ ಮದುವೆಗೆ ಇದೆ. ಇದೇ ಪರ್ವತದ ಮೇಲೆ ಕಡಗಾಲ ತನಕ ಸವಿತಿಯ ಪೋರು ಕೈ ತೋರಿಸದಿದ್ರೆ ಆ ಶಿವನ ಪುತ್ರನ ಮಲ್ಲಯ್ಯನೇ ಅಲ್ಲ. ಹಾ ಮೈಯ ಗುಸರಿಲ್ಲ ಆಕಾಶಕ್ಕೆ ಹರ್ಬೇಕಂದಿಯಾ? ನಿನ್ ಸುಂಬಲ್ ಮೂತಿಗೆ ಮಗಳು ಯಾರು ಕೊಡ್ತಾರೆ? ಅಬ್ಬೋ ನನ್ಗಿಂತ ಏಳ್ಪಟ್ಟು ಅಂದಗಾರ್ತಿಗೆ ಮಾಡ್ಕೋತಾನಂತೆ. ಚಿಚಿ ನಿನಗಿದು ಹುಚ್ಚುತನ. ನಿನ್ ಬಾಯಲ್ಲಿ ಮಣ್ಣು ಹೋಗು. ನನ್ನಿಂದ ಸೆರೆತು ಕಡ್ತಾನಂತೆ ರೋಗಿಸಿ ಮೋತಿಯವ್ನು. ಆ ಮೂಲೆಯಲ್ಲಿ ಬಿದ್ದಿರು ನೆನಪಾದ್ರಿಷ್ಟು ಗಂಜಿ ಆದ್ರೂ ಹೋಗ್ತೀನಿ. ಓಯ್ ಮೇಡಾಲಮ್ಮ, ಇದು ಕೊನೆಯದಾಗಿ ಹೇಳ್ತೇನೆ. ಗಂಡನಿಗೂ ಹಿಂದೆ ಮುಂದೆ ನೋಡ್ದೆ ಅಲ್ಲ ಸಲ್ಲದ ಮಾತಾಡಿದೆ ನಿಂಗೆ ಮೆಚ್ಚೇಟು ಹೊಡೆದಂತೆ ಬುದ್ಧಿ ಕಲಿಸ್ತೇನೆ. ಇದೇ ರೂಪದಿಂದ ನಿನಗಿಂತ ಅಂದಗಾರ್ತಿಗೆ ಮದುವೆ ಮಾಡಿ ನಿನ್ನ ಕಣ್ಣು ತೆರೆಸ್ತೇನೆ. ಬರ್ತೀನಿ. ಹೋಗು ಹೋಗು, ಮತ್ತೆ ನಿನ್ಗೆ ನಾನೇ ಗತಿ. ಅಕ್ಕ ಅರೆ ಹರಮೂರ್ತಿ ಮಲ್ಲಯ್ಯ ಕಟಕಟ ಹಲ್ಲು ಕಡೆದ ವಾಯು ವೇಗದಿ ನಡೆದ ಕಟ್ಟಿ ಸೀತವು ಮೇಘ. ಅರೆರೆ ಕಟಕಟ ಸಿಂಗ್ಲೆ ಶಬ್ದ ದಿಕ್ಕು ದಿಸೆ ತಪ್ಪಿದವು ಅಲ್ಲಾಡಿ ಸುರಪುರವು ಭೂಮಿಗಾಯಿತು ಭಯವು ತಲಾಂಗು ತಕದಿಮ್ಮಿ ತಲಾಂಗು ತಕದಿಮ್ಮಿ ತಕಿಟ ತಕಿಟ ಧಿಮಿತ. ಈ ರೀತಿಯಾಗಿ ದೇವರಾಜ ಮಲ್ಲಯ್ಯ ಆ ಲಿಂಗಾಯತೆ ಮೇಡಾರಮ್ಮ ಜೊತೆ ಪಣ ತೊಟ್ಟಿ ಇನ್ನೊಂದು ಮದುವೆ ಆಗ್ತಾನೆಂದು ತನ್ನ ರೂಪ ಬದಲಿಸಿ ಹೊರಡಿದಾಗ ಆ ಪರ್ವತ ಮೇಲಿಂದ ಮಲ್ಲಯ್ಯನ ರೂಪ ಕಂಡು ಆಶ್ಚರ್ಯಳಾಗಿ ಮೇಡಾರಮ್ಮ ಮಲ್ಲಯ್ಯನಲ್ಲಿರುವ ಸೂರ್ಯಕಾಂತಿ ಕಲೆಯನ್ನು ಚಂದ್ರಕಾಂತಿ ಕಲೆಯನ್ನು ನೋಡಿ ಇಷ್ಟು ಸುಂದರನೇ ಮಲ್ಲಯ್ಯನೆಂದು ತನ್ನ ದಾಸಿಗೆ ಏನಂದಳಯ್ಯ ಅಂದ್ರೆ ಏನಂದಳಯ್ಯ? ನೋಡಲ್ಲಿ ದಾಸಿ ಅಮ್ಮ, ಅಲ್ಲಿ ಹೋಗ್ತಾ ಇರೋನು ಮಲ್ಲೇನೇನೆ? ಹೋಗ್ತಾ ಇರೋರು ಮಲ್ಲೇದೋರೇಮೇ ಅಮ್ಮ. ಎಂತ ಕೆಲ್ಸಗೈದೇನೆ ಅಂದಗಾತಿ ಎಂಬ ಗರ್ವದಿಂದ ಮಾಡ್ಕೊಂಡವನಿಂದೆ ದೂರಾದಿನಿ. ಅಯ್ಯೋ ನನ್ ಕರ್ಮ, ಅಯ್ಯೋ ಭಗವಂತ. ಹೋದವರು ತಿರುಗಿ ಬರ್ತಾರನ್ ಬಿಡಮ್ಮ. ಅಲ್ಲಿ ನೋಡಿದ್ರೆ ಕರಿಮೀಸೆಯ ಮೈಲಾಪುರ ಮಲ್ಲಯ್ಯ ಮೀಸೆ ಮೇಲೆ ಕೈ ಆಡಿಸ್ತಾ ಏರಲಾಗದ ಗಿರಿ ಏರುತ್ತಾ ಇಳಿಯಲಾಗದ ಗಿರಿ ಇಳಿಯುತ್ತಾ ಹಳ್ಳ ಕೊಳ್ಳ ದಾಟುತ್ತಾ ಪಯಣಿಸುವ ಸಮಯದಲ್ಲಿ ಪಾತಾಳ ಲೋಕದಲ್ಲಿರುವ ತಾಯಿ ಗಂಗಮ್ಮ ಗಮನಿಸಿ ಎಲ್ಲಿ ಹೊರಟು ನನ್ನ ಮಗನೆಂದು ಜಲದೇವತೆ ಹೊರಗೆ ಬಂದು ಆ ಮಹಾರಾಜ ಮಲ್ಲಯ್ಯನನ್ನು ಏನಂದಳಯ್ಯ ಅಂದ್ರೆ ಏನಂದಳಯ್ಯ? ಮಲ್ಲಯ್ಯ ಮಗ ಮಲ್ಲಯ್ಯ, ಮಲ್ಲಯ್ಯ ಮಗ ಮಲ್ಲಯ್ಯ, ಎಲ್ಲಿಗೆ ನೀ ಹೊರಟೆ ಅಯ್ಯ? ಮಲ್ಲಯ್ಯ ನನ್ನ ಚಿನ್ನ ಮಲ್ಲಯ್ಯ, ಮಲ್ಲಯ್ಯ ಹೇಳು ಮಲ್ಲಯ್ಯ, ಎತಕ್ಕೆ ನೀ ಚಿಂತೆಯಲ್ಲಿರುವೆ? ಮಲ್ಲಯ್ಯ ನನ್ನ ಚಿನ್ನ ಮಲ್ಲಯ್ಯ. ನನ್ನ ತಾಯಿ ಗಂಗಮ್ಮ, ನನ್ನ ತಾಯಿ ಗಂಗಮ್ಮ, ಏನಂತ ಹೇಳನಮ್ಮ ಅವಮಾನವಾಯಿತಮ್ಮ, ಏಕಂತ ಹೇಳನಮ್ಮ ಅವಮಾನವಾಯಿತಮ್ಮ. ನೀಚ ಕುಲದವ ನಾನು ಅಂತ, ನೀಚ ಕುಲದವ ನಾನು ಅಂತ, ಮಾಯ ಮಂತ್ರದವನು ಅಂತ, ನೀಚ ಕುಲದವ ನಾನು ಅಂತ, ಮಾಯಗೈದು ಮೇಡಾರಮ್ಮಗೆ, ಮಾಯಗೈದು ಮೇಡಾರಮ್ಮಗೆ ಮದುವೆ ನಾನು ಆದೀನಂತ, ಮಾಯಗೈದು ಮೇಡಾರಮ್ಮಗೆ ಮದುವೆ ನಾನು ಆದೀನಂತ, ಮಾಯಗೈದು ಮೇಡಾರಮ್ಮಗೆ. ಇಂಥ ಮಾತಂಗಳ ಹುಡುಗಿ ಯಾಕೆ ಬಂತಯ್ಯ ನಿಮ್ಮಿಬ್ಬರ ಮಧ್ಯೆ ಈ ಜಗಳ? ಏಳು ವರ್ಷದ ಬರಗಾಲ ಕೊಲ್ಲಪುರದಿ ಬಂತಮ್ಮ, ಧನದ ಕೋಟೆ ಒಡೆದು ನಾನು ಧನವನ್ನೇ ತಂದೆನಮ್ಮ.
ಪರ್ವತ ಮೇಲಿರುವ ಮೇಡಾರಮ್ಮಗೆ ನೋಡಲೆಂದು ಮಾಡಿಕೊಂಡ ನನ್ನ ಮಡದಿ ಮನಸ್ಸು ಅರಿಯಬೇಕೆಂದು ಮಾರುವೇಷದಿ ಹೋಗಿ ನಾನೇ ಮಲ್ಲಯ್ಯ ಎನ್ನುತ್ತಿದ್ದು ನನ್ನ ಅಂದಕ್ಕೆ ನೀನು ಸರಿಯಿಲ್ಲ ಎಂದಿಹಳು. ರೋಗಿಷ್ಟ ನೀನು ಎಂದು ಅಲ್ಲ ಸಲ್ಲ ದಾಡಿದಾಳು, ಹಣದವರಿಗೆ ಮೋಸಗೈದು ಮದುವೆಯಾದಿ ಎಂದಿಹಳು. ಲಿಂಗಾಯತ್ರವಳು ನಾನೆಂದು ನೀಚಕುಲು ನಿನ್ನದೆಂದು ಎದುರಾಡುತ್ತಿದ್ದಾಳೆ. ಅದಕ್ಕೆ ಅವಳ ಗರ್ವ ಮುರಿಯಲು ನಿನಗೊಂದು ಸವತಿ ತಂದು ಕಡೆತನಕ ನಿನಗೆ ಸವತಿ ಕೋರು ಹಚ್ಚನೆಂದು ಪಣ ತೊಟ್ಟಿ ಬಂದಿನಮ್ಮ. ಎಂತ ಮಾತು ಆಡಿ ಬಂದಿ ಮಲ್ಲಯ್ಯ, ಏಕೆ ಈ ಕಂಟಿಗ ಹೋದಿ ನನ್ನ ಕಂದ. ಮೇಡಾರ ದೇವಿಗಿಂತ ಅಂದಗಾರ್ತಿ ಲೋಕಾದಿ ಎಲ್ಲಿ ಸಿಗುವಳು ಮಲ್ಲಯ್ಯ. ಮೆಚ್ಚಿ ಮದುವೆಗೈದಿರುವಿ ನನ್ನ ಮಗ, ಕಷ್ಟ ಬಂದರೂ ಸಹಿಸು ಮಲ್ಲಯ್ಯ. ಅರಿಯಾದೆ ಅಂದಿರಬೇಕು ಮಲ್ಲಯ್ಯ, ತಪ್ಪೆಂದು ಭಾವಿಸಬೇಡ ನನ್ನ ಕಂದ. ನಾ ಬಂದು ಸರಿಪಡಿಸುವೆ ಮಲ್ಲಯ್ಯ, ಮೇಡಾರಗೆ ಬುದ್ಧಿ ಹೇಳುವೆ ನನ್ನ ಮಗ. ನಾ ಬಂದು ಸರಿಪಡಿಸುವೆ ಮಲ್ಲಯ್ಯ, ಮೇಡಾರಗೆ ಬುದ್ಧಿ ಹೇಳುವೆ ನನ್ನ ಮಗ. ಬಾ ಮಲ್ಲಯ್ಯ ಬಾ, ಮೇಡಾರಮ್ಮ ಬಳಿಗೆ ಹೋಗೋಣ. ಅಮ್ಮ, ರೋಗಿಸ ರೂಪದಲ್ಲೇ ಮೇಡಾರಮ್ಮ ಬಳಿಗೆ ಬರ್ತೀನಮ್ಮ. ಸರಿ ಮಲ್ಲಯ್ಯ ಬಾ ಹೋಗೋಣ. ಒಬ್ಬಾಲೆ ಇದ್ದಾರೆ ಮತ್ತರ ಇರದೆಂದು ಇಬ್ಬರಿರುವಾಗ ತಂಟೆಗೆ ಮೂಲೆಂದು ಮಲ್ಲಯ್ಯನಿಗೆ ಬುದ್ಧಿ ಹೇಳಿ ಮೇಡಾರ ದೇವಿಯ ಬಳಿಗೆ ಬಂದಳು. ಮೇಡಾರ ದೇವಿಯ ಬಳಿಗೆ ಬಂದಳು, ಮೇಡಾರ ದೇವಿಯ ಬಳಿಗೆ ಅಯ್ಯೋ ಪರ್ವತ ಮೇಲಿರುವ ಮೇಡಾರ ದೇವಿ ಮಲ್ಲಯ್ಯ ಗಂಗಮ್ಮ ಬರುವುದು ನೋಡಿ ಹೋದವ ಹೇಳಿ ಮತ್ತೆ ಬಂದಾನೆಂದು ಕಿಡಿಗನ್ನಗೈದು ಕೋಪಗೊಂಡಳು. ಅದೇ ಪರ್ವತ ಮೇಲೆ ಬಂದಿಹರು ಮಹಾರಾಜ ಮಲ್ಲಯ್ಯ ದೇವರು, ದೇವಿ ಗಂಗೆ ಅಮ್ಮನವರು. ಮೇಡಾರು ಸಿಟ್ಟಿಗೆ ಬಂದಿಹಲು, ಬಾಗಿಲ ಮುಂದೆ ನಿಂತಿಹಲು, ದಿಟ್ಟಿಸಿ ಎದುರೇ ನೋಡಿದಳು. ಏನಯ್ಯ ಏನೇನೋ ಹೇಳಿ ಏನಿಲ್ದೆ ಬಂದ್ಬಿಟ್ಟಿ. ಸವತಿಗೆ ತರ್ತಿನಂದಿ, ಮಣ್ಣು ತಟ್ಟೆಯಲ್ಲಿ ತಂಗಳು ತಿನ್ನಿಸ್ತೆ ಅಂದಿ, ಬಾಳೆ ಬಾಲ್ ಮಾತಾಡಿಯಲ್ಲ, ಕೈಲಾಗ್ಲಿಲ್ಲ. ಹೌದು ಮತ್ತೆ ರೋಗಿಷ್ಟ ಮೋದಿಯವನಿಗೆ ಮಗಳ್ಯಾರು ಕೊಡ್ತಾರೆ? ಗಂಜಿ ಸಹಿತ ಕುಡ್ಸಿಲ್ಲೆಂದು ಗಂಗಮ್ಮಗೆ ಕರ್ಕೊಂಡು ಬಂದಿಯಾ? ನೀನು ಅವತಾರ ನೋಡಿದ್ರೆ ವಾಂತಿ ಬರ್ತಾ ಇದೆ. ಮತ್ತೆ ತಿರುಗಿ ಬಂದು ನನ್ನ ಮಾನ ಕಲೀಲಿಕ್ಕೆ. ಅಯ್ಯೋ ಮೇಡಾರಮ್ಮ, ಗಂಡ ರೋಗಿಷ್ಠನಾಗಿದ್ರು, ಎಂತ ಕೈಲಾಗದವನಿದ್ರು, ಮಾರ್ಕೊಂಡ ಗಂಡನಿಗೆ ದೇವರೆಂದು ಪೂಜಿಸುವುದೇ ಪತಿವ್ರತೆ ಧರ್ಮ. ಇದನ್ನು ತಿರಸ್ಕರಿಸಿ ಗಂಡನಿಗೆ ದೂರಗೈತು ತಂಟೆಗೆ ದಾರಿ ಮಾಡಬೇಡಮ್ಮ. ನನ್ನ ಮಾತು ಕೇಳಿ ಮಲ್ಲಯ್ಯನಿಂದ ಬೆರೆತು ಬಾಳು. ಅಬ್ಬ ಏನ್ ಚೆಂದ ಹೇಳ್ದಿ ನಾಡು. ಮೈ ತುಂಬಾ ಹುಣ್ಣು ಹುಳ ರಕ್ತ ಚುಚ್ಚಿ ಇವನ್ ಜೊತೆ ಸಂಸಾರಗೈಯೋದ? ಇದಕ್ಕೆ ನಾವಲ್ಲೇ ಆದ್ರೆ ಆ ಮೂಲೆಗೆ ಬಿದ್ದಿರ್ಲಿಕ್ಕೇಳು. ಗತಿ ಇಲ್ಲಿಂದಿಷ್ಟು ಗಂಜಿ ಕುಡಿಸ್ತೇನೆ. ತಾಯಿ ಮೇಲಿರೋ ಗೌರವದಿಂದ ನಿನ್ನ ಹತ್ರ ಬಂದೆ ಹೊರತು ಆಡಿದ ಮಾತಿಗೆ ಸೋತವನಂತಿಲ್ಲ, ನಿನ್ನಿಂದ ಗೆಲ್ಲದವನಂತಿಲ್ಲ. ನೀ ತರಲಾರನೆಂದು ತಿಳಿದರು ಸವತಿಗೆ ತಂದು ತೋರಿಸಿ ಇದೇ ಪರ್ವತದ ಮೇಲೆ ನಿನ್ನಿಂದ ಕಲಹ ಮಾಡಿಸದಿದ್ರೆ ನಾನು ಗಂಗಮ್ಮಳ ಮಗ ಮಲ್ಲಯ್ಯನೇ ಅಲ್ಲ. ಬಾ ಅಮ್ಮ ಹೋಗೋಣ. ಹೋಗೀಗ ದೇವ ಇನ್ನೊಂದು ಮದುವೆ ಕೈವೇನೆಂದು ಪರ್ವತ ಇಳಿದು ಹೋಗೋದು ನೋಡಿ ಮೇಡಾರಮ್ಮ ಕಿಲಕಿಲ ನಕ್ಕಲು. ಮತ್ತೆ ಬರ್ವಿ ಹೋಗು ಮಲ್ಲಯ್ಯ ಎಂದಳು. ಮತ್ತೆ ಬರ್ವಿ ಹೋಗು ಮಲ್ಲಯ್ಯ ಎಂದರು, ಮತ್ತೆ ಬರ್ವಿ ಹೋಗು ಮಲ್ಲಯ್ಯ ಎಂದರು. ಮಗ ಮಲ್ಲಯ್ಯ, ಈ ಮೇಡಾರಮ್ಮಗೆ ಮಿಂಚಿದ ಏಲ್ಪಟ್ಟು ಅಂದಗಾರ್ತಿ ಇರುವುದು ಮಹಾಪುರ ಮಾಹೋರದಲ್ಲಿರೋ ನನ್ನಕ್ಕ ರೇಣುಕ ಎಲ್ಲಮ್ಮಗೆ ಗೊತ್ತು. ಅಕ್ಕ ಬಳಿಗೆ ಹೋಗಿ ವಿಷಯ ತಿಳಿದುಕೋ ಮಲ್ಲಯ್ಯ. ಹೋಗಿ ಬರ್ತೀನಮ್ಮ, ನನಗೆ ಆಶೀರ್ವದಿಸಮ್ಮ. ಕ್ಷೇಮದಿಂದ ಹೋಗಿ ಲಾಭದಿಂದ ಬಾ ಮಗ.
ಅರೆರೆರೆ ಮಲ್ಲಯ್ಯನಿಗೆ ಆಶೀರ್ವದಿಸಿ ಗಂಗೆ ಹೋಗಿಹಳು ಮೀಸೆ ಆಡಿಸುತ್ತಾ ಮಲ್ಲಯ್ಯ ಹೊರಟೆ ಬಿಟ್ಟಿಹನು ಏರಲಾಗದ ಗಿರಿಗೆ ಸ್ವಾಮಿ ಸರಸರ ಏರಿದನು ಇಳಿಯಲಾಗದ ಗಿರಿಗೆ ಸ್ವಾಮಿ ಭರಭರ ಇಳಿದಿಹನು ಅರೆರೆರೆ ಬಿಳಿತೊರಗ ಬನ್ನೇರಿ ಸ್ವಾಮಿ ಬಾನಲಿ ತೇಲಿದನು ಹಳ್ಳ ಕೊಳ್ಳ ಕೆರೆ ಕುಂಟಗಳು ದಾಟಿ ನಡೆದಿಹನು. ಈ ರೀತಿಯಾಗಿ ಮಲ್ಲಯ್ಯ ದೇವನು ಕೊಳ್ಳಗಳು ಕೆರೆಗಳು ಸಪ್ತ ಸಮುದ್ರಗಳು ದಾಟಿ ಆ ಪುಣ್ಯಭೂಮಿ ಮಾಹೋರದಲ್ಲಿರುವ ಮಹಾಶಕ್ತಿ ಮಾಹೋರ ಯಲ್ಲಮ್ಮ ಬಳಿಗೆ ಬಂದು ಏನು ಹೇಳಿದರಯ್ಯ ಅಂದ್ರೆ ಏನಂದರಯ್ಯ? ಅಮ್ಮ ಎಲ್ಲಮ್ಮ ನನಗೆ ಕರುಣಿಸಮ್ಮ, ಶರಣು ಶರಣು ಬೇಡುವೆ ತಾಯಿ ಎಲ್ಲಮ್ಮ ಮಹೋರಪುರದಲ್ಲಮ್ಮ, ನನಗೆ ಕರುಣಿಸು ಅಮ್ಮ ಓ ದೇವಿ ಎಲ್ಲಮ್ಮ, ಆದಿಶಕ್ತಿ ರೂಪದವನು ಕಾಪಾಡಮ್ಮ, ನನಗೆ ದಾರಿ ತೋರಮ್ಮ, ನನಗೆ ಹೆಜ್ಜೆ ಹೆಜ್ಜೆಗೆ ನೀ ಬಂದು ಹರಸಮ್ಮ. ಏನಾಯ್ತು ತಮ್ಮ? ಕೊಲ್ಲಾಪುರ ರಾಜ್ಯವನ್ನು ಬಿಟ್ಟು ಪರ್ವತ ಮೇಲೆ ನಿನ್ನ ಮಡದಿ ಮೇಡಾರಮ್ಮಗೆ ಬಿಟ್ಟು ಮಾಹೋರಪುರಕ್ಕೆ ಹೇಗೆ ಬರಬೇಕಾಯ್ತು? ಮಾಡಿಕೊಂಡ ಮಡದಿ ನನ್ನ ಮಾನ ಕಳೆದಲು, ಅವಮಾನಿಸಿದಲು, ಅಂದಗಾತಿ ನಾನೆಂದು ಗರ್ವಪಟ್ಟಳು. ಅಷ್ಟು ಅಹಂಕಾರವೇ ಆ ಮೇಡಾರಮ್ಮಗೆ? ಗಂಡ ಹೆಂಡತಿ ಮಧ್ಯ ಇರುವುದು ತಮ್ಮ ಅದು ತಪ್ಪಾದಯ್ಯ, ಹಾಗಿಲ್ಲಕ್ಕ. ಕೊಂಡರೆ ಸಾಕು ಬಾಳುವಿಯಯ್ಯ. ಅಯ್ಯೋ ಅಕ್ಕ, ಮಾತಿಗೆ ಚಿಂತಿಸಿ ಬೇಡ, ಸಿಟ್ಟು ಕೈಯ ಬೇಡ, ಮಾಡಿಕೊಂಡ ಮಡದಿ ಅಂದೆ ಭರಿಸಬೇಕಯ್ಯ. ನನ್ನ ಅಂದಕ್ಕೆ ಸರಿ ನೀನು ಇಲ್ಲೆಂದಲು ಹೋಲುವುದಿಲ್ಲೆಂದಲು, ಲಿಂಗಾಯತರವಳೆಂದು ಭ್ರಮ ಪಟ್ಟಿಹಲು. ಮೆಚ್ಚಿ ಮಾಡಿಕೊಂಡ ಮಡದಿ ಅವಳು ಬಾಧೆ ನೀ ಪಡದೀರು, ಆ ಮೇಡಾರಮ್ಮ ಮನಸ್ಸು ಅರಿತು ಬಾಳುವೆ ಮಾಡು. ಅಕ್ಕ ನನ್ನ ಮಾತು ಕೇಳು ಮಾಹೋರ ಎಲ್ಲಮ್ಮ, ಬಲ್ಲೆಂದು ಜರೆದ ನನಗೆ ನನ್ನ ಮಡದಿ ಮೇಡಾರಮ್ಮ. ಅಣ್ಣ ತಮ್ಮರ ಮೇಲೆ ಮಾಯೆ ಗೈದು ಮದುವೆ ಆದಿ ಎಂದು ಮಾಯವು ಮಂತ್ರಾವು ಗೈದು ನನ್ನ ಕರೆದು ತಂದೆ ಎಂದು, ನನ್ನಂತ ಅಂದಗಾತಿ ಲೋಕದಲ್ಲೇ ಇಲ್ಲೆಂದು, ನನ್ನ ಅಂದಕ್ಕೆ ನೀನು ಸಮಾನ ಇಲ್ಲೆಂದು. ಜಂಬ ಕೊಚ್ಚುತ್ತಿರುವಳು ನನ್ನ ಭಾಮೆ ಮೇಡಾರಮ್ಮ, ಬಂಧವೆಂಬುದೆ ಮರೆತಳು ಲಿಂಗವಂತೆ ಮೇಡಾರಮ್ಮ. ಹಾ, ಇಂತ ಮಾತಾಡಿದಲೇ ಆ ಮೇಡಾರಮ್ಮ? ಮತ್ತೆ ಈಗ ಏನು ಮಾಡ್ಬೇಕಂದ ಮಲ್ಲಯ್ಯ? ಓ ಅಕ್ಕ ಎಲ್ಲವ್ವ, ಮೇಡಾರಮ್ಮಗೆ ಮಿಂಚಿದ ಬಾಮೆ ಎಲ್ಲಿ ಇರುವಲು ಹೇಳಕ್ಕ, ಮದುವೆ ಮಾಡಿ ಕೊಲ್ಲುವೆ ಎಲ್ಲಮ್ಮ. ಹಿರಿಯರಿಂದ ಓ ತಮ್ಮ ನೀ ಕಚ್ಚರಿ ತಿಳುಕುವಿ, ನನ್ನ ತಮ್ಮ ನೀ ದುಃಖರಿ ದಣಿಯುವಿ ಓ ತಮ್ಮ. ಅಕ್ಕ ಎಲ್ಲಮ್ಮ, ಆ ಮೇಡಾರಮ್ಮ ಇದ್ರೆ ಮೂಲೆಯಲ್ಲಿ ಬಿದ್ದಿರು, ಇಷ್ಟವಾದಾಗ ಇಷ್ಟು ಗಂಜಿ ಆದ್ರೂ ಹಾಕ್ತೀನಿ, ನಿನ್ ಮೋತಿಗೆ ನಾನೇ ದಿಕ್ಕು, ನಿನ್ಗೆ ಮಗಳ್ಯಾರು ಕೊಟ್ಟಾರೆಂದು ಕೌಳಿ ಎಂದವನಿಗೆ ಕೋಪ ಹೆಚ್ಚು ಅಂದಳಕ್ಕ. ನೀ ಹೆಣ್ಣು ತೋರಿಸುತ್ತಿದ್ರೆ ನಾ ಪರ್ವತ ಹತ್ತಲಾರೆ ಅಕ್ಕ. ಸವತಿಗೆ ತರುವೆ ಎಂದಕ್ಕ, ನಾ ಸವಾಲು ಮಾಡಿರುವೆ ನೋಡಕ್ಕ. ಎಷ್ಟು ಹೇಳಿದರು ಮಲ್ಲಯ್ಯ ನೀ ಕೇಳದೇ ಇರುವಿ ನನ್ನ ತಮ್ಮ. ಮೇಡಾರಿಗೆ ಬುದ್ಧಿ ಕಲಿಸಲೆಂದು ನಾ ಇನ್ನೊಂದು ಮದುವೆ ಅಗುವೆನೆಂದು, ಆ ಪರ್ವತ ಮೇಲೆ ಬುದ್ಧಿ ಕಲಿಸಲೆಂದು ಎಲ್ಲವೇ ಹೇಳುವೆ ನನ್ನ ತಮ್ಮ, ಹೆಣ್ಣು ತೋರಿಸುವೆ ನಿನಗೆ ನನ್ನ ತಮ್ಮ, ನೀ ಚಿಂತಿಸಬೇಡ ಮಲ್ಲಯ್ಯ. ಅಕ್ಕ ಎಲ್ಲಮ್ಮ ಬೇಗ ನೋಡಕ್ಕ, ಹುಡುಗಿ ಎಲ್ಲಿದ್ದಾಳೆ ನೋಡಕ್ಕ. ಎಲ್ಲ ಲೋಕಗಳ ಬಡತಿ ಎಲ್ಲಮ್ಮ, ಕುಂತ ಕುಂತಲ್ಲೇ ನೋಡಲು ತಾಯಮ್ಮ. ಎಲ್ಲ ಲೋಕಗಳ ಬಡತಿ ಎಲ್ಲಮ್ಮ, ಕುಂತ ಕುಂತಲ್ಲೇ ನೋಡಲು ತಾಯಮ್ಮ. ಏಳೇಳು ಲೋಕದಿ ಎಲ್ಲಮ್ಮ, ಹೆಣ್ಣು ಇರುವುದನ್ನು ಕಾಣಲು ನೋಡಮ್ಮ. ಏಳೇಳು ಲೋಕದಿ ಎಲ್ಲಮ್ಮ, ಹೆಣ್ಣು ಇರುವುದನ್ನು ಕಾಣಲು ನೋಡಮ್ಮ.
ಕುಲದಲ್ಲಿ ಬೆಳೆಯುತ್ತಿರುವಳು. ಅಕ್ಕ ಎಲ್ಲಮ್ಮ ಹೆಣ್ಣು ಯಾವ ಊರಿನಲ್ಲಿ ಇದ್ರು ಎಲ್ಲಮ್ಮ, ಅವಳ ತಂದೆ ತಾಯಿ ಯಾರು ಹೇಳು ಎಲ್ಲಮ್ಮ, ಅಂತ ಅಂದಗಾತಿ ಇರುವಲೇನು ಎಲ್ಲಮ್ಮ, ಬಂಗಾರದ ಗೊಂಬೆಯೇನು ಎಲ್ಲಮ್ಮ. ಹುಡುಗಿ ಎಲ್ಲಿದ್ದಾಳಕ್ಕ? ಇಲ್ಲಿಂದ ಬಹಳ ದೂರ ಮಲ್ಲಯ್ಯ, ರೇಪಲ್ಲೆವಾಡದಲ್ಲಿ ಮಲ್ಲಯ್ಯ. ಸುಂದರ ಹೆಣ್ಣು ಇರುವಳು ಮಲ್ಲಯ್ಯ, ಸದ್ಗುಣ ಭರಿತೆ ನೋಡು ಮಲ್ಲಯ್ಯ. ಮಾಧವ ಸಾನಿ ಮಾರಯ್ಯಾರ ಮುದ್ದು ಮಗಳು ಕುರುಬಾರ ಕೇತಮ್ಮವೋ ನನ್ನ ತಮ್ಮ. ಅವಳಿಂದ ಮದುವೆ ಆಗಲು ಮಲ್ಲಯ್ಯ 7 ದಿನ ದಾಟಬೇಕು ನನ್ನ ತಮ್ಮ. ಜೋಳದ ಗಂಜಿ ಕುಡಿದು ಮಲ್ಲಯ್ಯ ಕುರಿ ಹಿಂಡು ಮೇಯಿಸಬೇಕು ಓ ತಮ್ಮ. ಹೂಳದ ಗಂಜಿ ಕುಡಿದು ಮಲ್ಲಯ್ಯ ದೊಡ್ಡ ಹಸನ ಗೈಬೇಕು ನನ್ನ ತಮ್ಮ. ಹೊಟ್ಟೆ ತುಂಬ ಅನ್ನ ನೀಡದೆ ಮಲ್ಲಯ್ಯ ಅನಬಾರದ ಅನ್ನುವರು ಓ ತಮ್ಮ. ಅಪರಾಧ ಎಷ್ಟೋ ಹೊರಿಸಿ ಓ ತಮ್ಮ, ಎಲ್ಲವೂ ತನದೆನ್ನುವರು ಮಲ್ಲಯ್ಯ. ಎಂತ ಕಷ್ಟ ಬಂದರು ನೋಡಕ್ಕ. ರೇಪಲ್ಲೆವಾಡದಲ್ಲಿ ಕುರುಬನಾಗಿ ಅವರ ಮನೆಯಲ್ಲಿ ಆಳಾಗಿದ್ದು ಕುರುಬಕ್ಕೆ ತಮ್ಮ ಮನಸ್ಸು ಗೆದ್ದು ಮದುವೆಯಾಗಿ ಬಂದು ಆ ಪರ್ವತ ಮೇಲೆ ಮೇಡಾರಮ್ಮಳ ಗರ್ವಭಂಗ ಗೈಯೋವರೆಗೆ ನನ್ನ ಮನಸ್ಸು ಶಾಂತವಾಗದಕ್ಕ. ನನಗೆ ಆಶೀರ್ವದಿಸಿ ಕಳಿಸಕ್ಕ. ಆದಿಶಕ್ತಿ ಮಾಹೋರ ಎಲ್ಲಮ್ಮ, ಆದಿಶಕ್ತಿ ಮಾಹೋರ ಎಲ್ಲಮ್ಮ, ಮಲ್ಲಯ್ಯನನ್ನು ಆಶೀರ್ವಾದ ಕೊಟ್ಟಳಮ್ಮ, ಮಲ್ಲಯ್ಯನನ್ನು ಆಶೀರ್ವಾದ ಕೊಟ್ಟಳಮ್ಮ. ಹೋಗಿ ಬಾ ತಮ್ಮ ಎಂದು ಎಲ್ಲಮ್ಮ, ಹೋಗಿ ಬಾ ತಮ್ಮ ಎಂದು ಎಲ್ಲಮ್ಮ, ಈಗ ಅಪ್ಪಣೆ ಕೊಟ್ಟಳಮ್ಮ ಎಲ್ಲಮ್ಮ, ಈಗ ಅಪ್ಪನೇ ಕೊಟ್ಟಳಮ್ಮ ಎಲ್ಲಮ್ಮ. ಆ ಭಂಡಾರ ದೇವ ಮಲ್ಲಯ್ಯ, ಬಂಗಾರ ದೇವ ಮಲ್ಲಯ್ಯ, ಈಗ ಬರದಿಂದ ಹೊರಟನು ನೋಡಮ್ಮ, ಬಾರದಿಂದ ಹೊರಟನು ನೋಡಮ್ಮ. ಕೇಳಿರೈ ಮಲ್ಲಯ್ಯನ ಚರಿತ್ರೆ ತಕ ತಳಾಂಗು ತಕದಿಮಿ, ಕೇಳಿರೈ ಮಲ್ಲಯ್ಯನ ಚರಿತ್ರೆ ತಳಾಂಗು ತಕದಿಮಿ. ಕೇಳಿದವರಿಗೆ ಕರುಣೆ ತೋರಿದ, ನೋಡಿದವರಿಗೆ ವರಗಳು ಹರಸಿದ. ಕೇಳಿರೈ ಮಲ್ಲಯ್ಯನ ಚರಿತ್ರೆ ತಕ ತಳಾಂಗು ತಕದಿಮಿ, ಕೇಳಿರೈ ಮಲ್ಲಯ್ಯನ ಚರಿತ್ರೆ. ಕೇಳಿರೈ ಮಲ್ಲಯ್ಯನ ಚರಿತ್ರೆ, ತಕಟ ತಕಟ ದಿಮಿ, ಕೇಳಿರೈ ಮಲ್ಲಯ್ಯನ ಚರಿತ್ರೆ. ತಳಾಂಗು ತಕದಿಮಿ. ಈ ರೀತಿ ಹರಮೂರ್ತಿ ಮೈಲಾಪುರ ಮಲ್ಲಯ್ಯ ಅಕ್ಕ ಮಾಹೊರ ಎಲ್ಲಮ್ಮಳ ಕೃಪೆ ಪಡೆದು ಯಾವ ರೀತಿ ಹೊರಟನಯ್ಯ ಅಂದ್ರೆ, ಯಾವ ರೀತಿ ಹೊರಟಾನಯ್ಯ? ಅರೆ ಮಹಾರಾಜ ಮಲ್ಲಯ್ಯ ಪಡತೊಟ್ಟಿ ನಡೆದಿಹನು, ಸಂಗಮ ದೇವ ನೋಡು. ಅರೆ ಗಿರಿಗುಡ್ಡ ಹತ್ತಿದನು, ಮಹಾವೀರನು ನೋಡು ಗುಡ್ಡ ಹೇಗೆ ಇಳಿಯುವನು. ದಕ್ಕಡವಿ ದಾರಿಯಿಂದ ರೇಪಲ್ಲೆಗೆ ಹೊರಟಿಹನು, ಮತ್ತೊಂದು ಮದುವೆಗೆ ಸಿದ್ಧವಾಗಿ ಸಾಗಿದನು. ಭಲೆ ಭಲೆ ತಮ್ಮ ಕೇಳು ಮಧುರವಾದ ಮಹಿಮೆಯನ್ನು, ಭಲೆ ಭಲೆ ತಮ್ಮ ಕೇಳು ಮಧುರವಾದ ಮಹಿಮೆಯನ್ನು. ದೇವರ ದೇವ ಮಲ್ಲಯ್ಯ ರೇಪಲ್ಲೆಗೆ ಹೋಗುತ್ತಿರುವ ಸಮಯಕ್ಕೆ ಆ ಪರ್ವತ ಮೇಲಿರುವ ಭಾಮಲಿಂಗವಂತೆ ಮೇಡಾರಮ್ಮ ಅಂಜನ ಹಾಕಿ ನೋಡಿದಳು. ಆಗ ಮಲ್ಲಯ್ಯನಿಗೆ ದಾರಿ ಸಾಗದಂತೆ ಮಾಡಲು ಏನು ಗೈದಳಯ್ಯ ಅಂದ್ರೆ, ಏನು ಗೈದಳಯ್ಯ? ಅಕ್ಕೋ ಮಲ್ಲಯ್ಯನಿಗೆ ತಡೆಯಬೇಕೆಂದು ವನದೇವತೆಯನ್ನು ಸ್ಮರಿಸಿಕೊಂಡು ಮರಗಾಲು ಬೇಲಿಸಿ ದಾರಿ ಕೊಡಬೇಡೆಂದು ಬೇಡಾರ ದೇವಿ ಬೇಡಿಕೊಂಡಳು. ಮೇಡಾರ ದೇವಿ ಬೇಡಿಕೊಂಡಳು, ಮೇಡಾರ ದೇವಿ ಬೇಡಿಕೊಂಡಳು. ಮಲ್ಲಯ್ಯ ನಡೆದರೆ ಆಳದ ಮರಗಾಲು ಅಡವಿ ತುಂಬಾ ನಾಟಿ ನಿಂತವು. ಮಲ್ಲಯ್ಯನನ್ನು ದಾರಿ ಬಿಡದಂತೆ ಒತ್ತಟವಾಗಿ ಅಡ್ಡ ಬಂದವು, ಒತ್ತಟವಾಗಿ ಅಡ್ಡ ಬಂದವು, ಒತ್ತಟವಾಗಿ ಅಡ್ಡ ಬಂದವು. ಓ ವಟವೃಕ್ಷಗಳೇ, ನನ್ನ ದಾರಿಗೇಕೆ ಅಡ್ಡಾಗಿದ್ದೀರಿ? ದೂರ ಸರಿರಿ, ನನಗೆ ಹೋಗ್ಲಿಕ್ಕೆ ದಾರಿ ಬಿಡಿ. ಓ ಜಂಗಮದೇವ ಮಲ್ಲಯ್ಯ, ನಮಗೆ ಕ್ಷಮಿಸಿ. ವನದೇವಿಯನ್ನು ಆ ಮೇಡಾರಮ್ಮ ಬೇಡಿಕೊಂಡಾಗ ನಾವು ನಿಮ್ಮ ದಾರಿಗೆ ಅಡ್ಡ ಬಂದೆವು. ಮರಳಿ ಪರ್ವತಕ್ಕೆ ಹೋಗಿರಿ, ನಾವು ನಿಮಗೆ ದಾರಿ ಬಿಡಲಾರೆವು, ಹಿಂದಕ್ಕೆ ಹೋಗಿ. ಅಬ್ಬಬ್ಬ ಮಲ್ಲಯ್ಯ ಮಾತು ಕೇಳಲು ಕೋಪ ತಾಳಲು, ಭಂಡಾರ ತೆಗೆದು ಈಗ ಬಂಡೆಗೆ ಅಪ್ಪಳಿಸಲು ಭಂಡಾರ ದೇವನು. ಅಬ್ಬಬ್ಬ ಮಲ್ಲಯ್ಯ ಮಾತು ಕೇಳಲು ಕೋಪ ತಾಳಲು,
ಫಲಿಸಲು ಭಂಡಾರ ದೇವನು. ತಲ ಮಿಂಚುವ ಕೊಡಲಿ ಪ್ರಕಟಿಸಿದ ಆದಿತ್ಯ ಕೊಡಲಿಯನ್ನು ಮಲ್ಲಯ್ಯ ಹಿಡಿದುಕೊಂಡು ಹಿತದಿಂದ ಮಲ್ಲಯ್ಯ ಮರಗಳು ಕಡೆಯಲು ಒಂದೊಂದು ಮರದಿಂದ ಸಾವಿರ ಮರ ಹುಟ್ಟಲು ಅಬ್ಬಬ್ಬ ದೇವ ಈಗ ಸರಿಯಾಗೊಂಡನು ಭಂಡಾರಿ ಮಲ್ಲಯ್ಯ ಪ್ರಯೋಜನವಾಗದೆಂದು ಮುಂದೇನು ಮಾಡಿದ ಮಹಾರಾಜ ಮಲ್ಲಯ್ಯ. ಮೈ ತುಂಬ ಭಂಡಾರ ಮೈ ಮೇಲೆ ಚೆಲ್ಲಿಕೊಂಡ ಇಲಿಯ ರೂಪವೇ ಮಲ್ಲಯ್ಯ ಧರಿಸಿದ. ಮರದ ಬೇರುಗಳು ಕಟಕಟ ಕಡೆದನು ಕಡೆಯುತ್ತ ಹೋದಂತೆ ಇನ್ನೂ ವೃದ್ಧಿಸಲು ಕರಿನೀತೆಯ ದೇವ ಕ್ರೋಧಿತನಾದನು ಕಿಡಿಗನ್ನು ತೆರೆದನು ಕಟಕಟ ಹಲ್ಲು ಕಡದು ಸುತ್ತ ನೋಡಿದನು ಶಿವಪುತ್ರ ಮಲ್ಲಯ್ಯ. ಅಕ್ಕ ನೋಡು ಮಲ್ಲಯ್ಯ ಕೆಂಗಲ್ಲು ಕೈದನು ಅಡವಿಗೆ ಅಗ್ನಿಪಾಲು ಮಾಡಬೇಕೆಂದನು. ಅರಣಿಯನ್ನು ತನ್ನ ಕೈಯಲ್ಲಿ ಹಿಡಿದನು ಅರಣಿಯಿಂದ ಅರಣಿಗೆ ಸಿಕ್ಕಿದನು. ತಕ್ಷಣದಿಂದ ಅಗ್ನಿಯನ್ನು ತಕ್ಷಣದಿಂದ ಅಗ್ನಿಯನ್ನು ಅಪ್ಪಪ್ಪೋರವಿಯೇ ಸುಡುತ್ತಾ ಹೋಯಿತು ಆಲದ ಮರಗಳಿಗೆ ಬೆಂಕಿ ಹತ್ತಿತು. ಮೀಸೆ ಅಡಿಸುತ್ತ ಮಲ್ಲಯ್ಯ ಅಂದು ಅಡವಿ ಸುಡುವುದನ್ನು ನೋಡಿದ ನಿಂತು ಬೆಂಕಿ ಹಚ್ಚಿ ಮಲ್ಲಯ್ಯ ಕೆಂಡದ ಮೇಲೆ ನಿಂತ ಮಾಯದ ಮರಗಾಳನ್ನು ಕಂಡ ಸುಡುವುದನ್ನು ಅಗ್ನಿ ಜ್ವಾಲೆ ನೋಡು ಆಕಾಶಕ್ಕೆ ಮುಟ್ಟಲು ಆ ಜ್ವಾಲೆಯಲ್ಲಿ ಮಲ್ಲಯ್ಯ ಕೆಂಡದ ಚೆಂಡಾಡಿದನು. ಭಲೆ ಭಲೆ ತಮ್ಮ ಕೇಳು ಮಧುರವಾದ ಮಹಿಮೆಯನ್ನು ಅರೆ ವೀರನು ಮಲ್ಲಯ್ಯ ದೇವನು ತಕತಳಾಂತ ತಕದಿಮೆ ವೀರಸೂರನು ಬಹುಪರಾಕ್ರಮನು ಭಲೆ ಭಲೆ ಭಂಡಾರಿ ದೇವನು ವೀರನು ಮಲ್ಲಯ್ಯ ದೇವನು ಅರೆ ವೀರನು ಮಲ್ಲಯ್ಯ ದೇವನು ತಕತಳಾಂತ ತಕದಿಮೆ ವೀರನು ಮಲ್ಲಯ್ಯ ದೇವನು ತಕತಳಾಂತ ತಕದಿಮೆ ವೀರನು ಮಲ್ಲಯ್ಯ ದೇವನು ತಕತಳಾಂತ ತಕದಿಮೆ. ಅದು ಆ ಮಹಿಮೆಯ ಮಹಾರಾಜನಿಗೆ ಅಡ್ಡಾಗಿ ಬೆಳೆದ ಅಡವಿ ಭಗ್ಗೆಂದು ಉರಿದು ಜ್ವಾಲೆಯ ಕಿಡಿಗಳು ಕೈಲಾಸಕ್ಕೆ ಮುಟ್ಟಿದವು. ಧ್ಯಾನಮಗ್ನರಾದ ಪಾರ್ವತಿ ಪರಮೇಶ್ವರರು ಆ ವೇಳೆಗೆ ತಕ್ಷಣವೇ ಕಣ್ತೆರೆದು ನೋಡಿದರು. ಮಲ್ಲಯ್ಯ ದೇವರ ಕೋಪದಿಂದ ಅಡವಿಯೆಲ್ಲ ಸುಡುತ್ತಿದೆ ಎಂದು ಮಲ್ಲಯ್ಯನಿಗೆ ತಕ್ಷಣವೇ ಶಾಂತ ಮಾಡಬೇಕೆಂದು ಆ ಪಾರ್ವತಿ ಪರಮೇಶ್ವರರು ಭೂಲೋಕಕ್ಕೆ ಪಯಣಿಸಿದರು. ಬೆಂಕಿ ಮೇಲೆ ನಿಂತು ಬೆಂಕಿ ಚೆಂಡಾಡಿದ ಮಲ್ಲಯ್ಯ ಸ್ವಾಮಿ ಆಯಾಸದಿಂದ ವಿಶಾಲವಾದ ಬಂಡೆ ನೋಡಿದ ಆ ಬಂಡ ಮೇಲೆ ಮಲಗಿಕೊಂಡ ಕೈಲಾಸದಿಂದ ಶಂಕರರು ಧರೆಗೆ ಬಂದು ಪ್ರತ್ಯಕ್ಷವಾದರು. ಪ್ರಿಯ ಮಗನಾದ ಮಲ್ಲಯ್ಯನಿಗೆ ಬೆಟ್ಟಿಯಾಗಲು ಎಬ್ಬಿಸಿದರು. ಶರಣು ಶರಣಾರ್ಥಿ ತಂದೆ ತಾಯರೇ, ನಿಮಗೆ ಶತಕೋಟಿ ವಂದನೆಗಳು. ಕೈಲಾಸದಿಂದ ಭೂಲೋಕಕ್ಕೆ ಬಂದುದರ ಕಾರಣ ಏನೆಂಬುದನ್ನು ತಿಳಿಸಿರಿ. ಕಂದ ಮಲ್ಲಯ್ಯ, ನಿನ್ನ ಕೋಪಾಗ್ನಿಗೆ ಬೆಳೆದ ಅಡವಿಯೆಲ್ಲ ಭಸ್ಮವಾಗುತ್ತಿದೆ, ಪಶುಗಳು ಪಕ್ಷಿಗಳು ನಾಶವಾಗುತ್ತಿದೆ. ನನ್ನ ಪುತ್ರನಿಂದ ಸಮಸ್ತ ವಿಶ್ವವೇ ವಿನಾಶವಾಗಕೂಡದೆಂದು ಅದು ನಿಲ್ಲಿಸಲು ನಿನ್ನ ಹತ್ರ ಬಂದು ಮಲ್ಲಯ್ಯ. ಹೌದು ಮಲ್ಲಯ್ಯ, ನೀನು ರೇಪಲ್ಲೆಗೆ ಹೋಗುವ ಮಾರ್ಗ ಸುಗಮ ಆಗುವುದು. ಕ್ಷೇಮದಿಂದ ಹೋಗಿ ವಿಜಯವಂತನಾಗಿ ಹಿಂತಿರುಗು ಮಗ. ತಂದೆ ತಾಯಿರೇ, ನಿಮ್ಮ ಆಶೀರ್ವಾದ ನನ್ನ ಮೇಲಿದ್ರೆ ನಾನು ಸದಾ ಧನ್ಯನೇ. ನನಗೆ ಆಶೀರ್ವಾದ ಮಾಡಿ.
ಕಣ್ಣರ ಕಂಡ ನೋಡು ಸುರಗ ಏರಿ ಹೊರಟಿಹನು ಆ ಬಿಳಿ ಬಿಳಿ ಬಾನಲ್ಲಿ ಮಲ್ಲಯ್ಯ ತೇಲಿದನು ನದಿ ಜೋಗ ಜಲಪಾತ ದಾಟುತ್ತಾ ನಡೆದಿಹನು ಮಹಾವೀರ ಮಲ್ಲಯ್ಯ ಪಣ ತೊಟ್ಟಿ ಸಾಗಿದನು ಭಲೆ ಭಲೆ ತಮ್ಮ ಕೇಳು ಮಧುರವಾದ ಈ ಕಥೆಯನ್ನು ಭಲೆ ಭಲೆ ತಮ್ಮ ಕೇಳು ಮಧುರವಾದ ಈ ಕಥೆಯನ್ನು ಹೊರಟ ಮಲ್ಲಯ್ಯ ದೇವನು ಕಲಾಂಡು ತಕದಿಮೆ ಹೊರಟ ಮಲ್ಲಯ್ಯ ದೇವನು ತಲಾಂಡು ತಕದಿಮೆ ವೀರಸೂರನು ಬಹುಪರಾಕ್ರಮನು ದೇವರ ದೇವ ಆದಿದೇವನು ಹೊರಟ ಮಲ್ಲಯ್ಯ ದೇವನು ಹೊರಟ ಮಲ್ಲಯ್ಯ ದೇವನು ತಲಾಂಡು ತಕದಿಮೆ ವೀರಸೂರನು ಬಹುಪರಾಕ್ರಮನು ದೇವರಾಜ ದೇವಾದಿದೇವನು ಹೊರಟ ಮಲ್ಲಯ್ಯ ದೇವನು ಕಲಾಂಡು ತಕದಿಮಿಥ ಆ ದೇವರ ದೇವ ಮಲ್ಲಯ್ಯ ರೇಪಲ್ಲೆವಾಡಕ್ಕೆ ಹೋಗಿ ಮುಟ್ಟಿ ಯಾವ ರೀತಿ ಊರಲ್ಲಿ ಹೋಗಲು ಯೋಚನೆ ಕೈದ ಅಂದ್ರೆ ಹೇಳಣ್ಣ. ಮತ್ತೆ ಆಗ ಆ ರೇಪಲ್ಲೆವಾಡದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಏನ್ ನಡ್ತಾ ಇದೆ ಅಯ್ಯ? ಏನ್ ನಡೀತಾ ಇದೆ ನೀವೇ ನೋಡ್ರಯ್ಯ. ಓ ಮುತ್ತಣ್ಣ, ನೀವಂತ ಕೂತ್ಬಿಟ್ರಲ್ಲೋ, ಕುರಿಕಾಯಕ್ ಬರಂಗಿಲ್ಲನ್ರು. ಅದಿರ್ಲಿ, ಇಲ್ಲಿ ಬಾರೋ ಹೋಗೋಣಂತ. ಅರೆ ಹೊತ್ತಾಗ್ತಾ ಇದೆ, ಹೇಳಿ ಹೇಳು. ರೊಟ್ಟಿಗಂತ ತಗೊಂಡ್ ನಡಿಯೋ. ಹೋಗೋಣಂತ, ಇಲ್ಲಿ ಕುಡ್ಬಾ, ಎಲ್ರು ಕಲ್ತು ಹೋಗೋಣಂತ ಅಲ್ಲಿ. ಏನೋ ಮುತ್ತ ಇಲ್ಬಾ ಅಂತ ಕರ್ರಿ ಅಲ್ಲ. ಓ ಹುಡುಗಾರಿ, ಕುರಿ ಕಡೆ ಹೋಗ್ರಿಯೋ, ರೆಡಿಯರ್ ಹೊಲ್ದಾಗ ಹೋಗ್ಯಾವ್ರಿನ. ನಡ್ದಿ ನಡ್ದಿ. ಏನ್ ಸಂಗತಿಯ ಮುತ್ತ? ರಾತ್ರಿ ಊರಾಗ ಆಟ ನೋಟಿಗೆ ಹೋಗಿರಂತಲ್ರು. ತುಪ್ಪಾಕಿ ರಾಮ ಬಂದಿನಂತಲ್ಲ, ಹಂಗಿತ್ತು ಆಟ? ಎಲ್ಲ ಇವನು ಆಟ ನೋಡ್ಲಿಕ್ಕೆ ಹೋಗಿ ನಿದ್ದೆ ಕೇಟ್ ಹೋಯ್ತಾ ಏನಂದು. ಹೌದಾ? ಅವನಿಗೆ ಆಟ ಬರಂಗಿಲ್ಲ, ಪಾಠ ಬರಂಗಿಲ್ಲ. ಊರವ್ರೆಲ್ಲ ಬೈದ್ರು ಅವನಿಗೆ. ಹೌದೇನ? ಅದಿರ್ಲಿ ಮುತ್ತ, ನೀ ಹಾಡೋ ಆ ಮೂರ್ಮೇಕೆ ಹಾಡು ಹಾಡಯ್ಯ. ಭೋಜನ ಹಾಡವಲ್ಲ. ಅರೆ ಹಾಡಯ್ಯ, ಸೀಸ ಸಿಂಧಿ ಕುಡಿಸ್ತೀನಿ ಹಾಡನೇ. ಹಾಡು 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 ನಿಮ್ಮ ಇದು ಈಗ ಹಾಡ್ಬೇಕೆ ಅಂತೀರಾ? ಹಾಡ್ಬೇಕ ಮತ್ತೆ ಹಂಗಂದ್ರೆ ನಿಮ್ ಸಹಿತ ನನಗೆ ನಾಡ್ದು ಹಾಡ್ತೀವಿ ಹಾಡ್ತೀವಿ. ಕುರುಬಾನು ಹೌದಯ್ಯೋ ಹೌದಯ್ಯೋ, ಇಡೀ ಎಲ್ಲ ಲೋಕವು ಅಡ್ಡಾಡುವನ ಕುರುಬಾನು. ಇಡೀ ಎಲ್ಲ ಲೋಕವು ಅಡ್ಡಾಡುವನ ಕುರುಬಾನು. ಕಚ್ಚಿ ಧೈರ್ಯ ಉಳ್ಳವನು ಮೂರು ಮೇಕೆ ಮುತ್ತಾನು. ಹೌದಯ್ಯೋ ಹೌದಯ್ಯೋ, ಪಾನ ತೊಟ್ಟಿದನೆಂದರೆ ಬಿಡಲಾರದವ ಕುರುಬಾನು. ಪಾನ ತೊಟ್ಟಿದನೆಂದರೆ ಬಿಡಲಾರದವ ಕುರುಬಾನು. ಒತ್ತಡರು ಮಾಲ ಕಟ್ಟಿದರು ದೊರೆಯಂತೇನ ಕಾಣುವೆನು. ಹೌದಯ್ಯೋ ಹೌದಯ್ಯೋ, ಕೆಂಚ ಕುರುಬಾ ಕುಲದಲ್ಲಿ ನಾನೇ ಮೀರಿದ ಗಂಡನು. ಕೆಂಚ ಕುರುಬಾ ಕುಲದಲ್ಲಿ ನಾನೇ ಮೀರಿದ ಗಂಡನು. ಎತ್ತರ ಮರದ ಟೊಂಗೆಗೂ ಹತ್ತಿ ಕರೆವ ಕುರುಬಾನು. ಹೌದಯ್ಯೋ ಹೌದಯ್ಯೋ, ತಂಪು ನೆರಳು ನೋಡಿದಲ್ಲಿ ನೆಮ್ಮದಿಯಿಂದ ಮಲಗೋನು. ತಂಪು ನೆರಳು ನೋಡಿದಲ್ಲಿ ನೆಮ್ಮದಿಯಿಂದ ಮಲಗೋನು. ಜೋಳದ ರೊಟ್ಟಿ ತಿಂದು ನಾ ಕುರಿ ಹಿಂಡ ಬಳಿ ಮಲಗೋನು. ಹೌದಯ್ಯೋ ಹೌದಯ್ಯೋ, ಎದ್ದು ಕೂಗಿದೆನೆಂದರೆ ತೋಳಕ್ಕೂ ಎದೆ ನಡುಗಿಸೋನು. ಎದ್ದು ಕೂಗಿದೆನೆಂದರೆ ತೋಳಕ್ಕೂ ಎದೆ ನಡುಗಿಸೋನು. ಅವನಾದು ಚೊಕ್ಕಾನು ಮೂರು ಮೇಕೆ ಮುತ್ತಾನು. ಹೌದಯ್ಯೋ ಹೌದಯ್ಯೋ, ಮೂರು ಖಂಡಗ ಕುರಿ ಹಿಂಡು ಮೇಯಿಸುವಂತ ಪುಂಡನು. ಮೂರು ಖಂಡಗ ಕುರಿ ಹಿಂಡು ಮೇಯಿಸುವಂತ ಪುಂಡನು. ಸೋಗು ಅವ ಸೋಗು ಪದ ಹಾಡ್ತೀನಿ ಸೊಗಸಿನಿಂದ ಕೇಳು. ಸೋಗೆ ಯವ ಸೋಗು, ಸೋಗೆ ಯವ ಸೋಗು, ಅವ ಸೋಗು ಪದ ಹಾಡ್ತೀನಿ ಸೊಗಸಿನಿಂದ ಕೇಳು. ಸೋಗೆ ಯವ ಸೋಗು, ಸೋಗೆ ಯವ ಸೋಗು, ಅವ ಸೋಗು ಪದ ಹಾಡ್ತೀನಿ ಸೊಗಸಿನಿಂದ ಕೇಳು. ಸೋಗೆ ಯವ ಸೋಗು, ಇದ್ದದ್ದು ಇದ್ದಂಗ ಹೇಳ್ತೀನಿ ಕೇಳ್ರಿ. ಅರೆ ನಿಜವು ಹೇಳದಿದ್ರೆ ನಿಲ್ಲಿಸಿ ಕೇಳ್ರಿ.
ಅರೆ ಇದ್ದದ್ದು ಇದ್ದಂಗ ಹೇಳ್ತೀನಿ ಕೇಳ್ರಿ, ನಿಜವು ಹೇಳದಿದ್ದೆ ನಿಲ್ಲಿಸಿ ಕೇಳ್ರಿ. ಸೋಗೆ ಯವ ಸೋಗು ಅವ್ವ ಸೋಗು ಪದ ಹಾಡ್ತೀನಿ ಸೊಗಸಿನಿಂದ ಕೇಳು. ಸೋಗೆ ಯವ ಸೋಗು ಸೋಗೆ ಯವ ಸೋಗು ಅವ್ವ ಸೋಗು ಪದ ಹಾಡ್ತೀನಿ ಸೊಗಸಿನಿಂದ ಕೇಳು. ಸೋಗೆ ಯವ ಸೋಗು. ಅರೆ ಕುರಿ ಹಿಂಡು ಕಡೆ ಹೋಗಿ ಕೈ ಮಾಡಿ ಕರೆವರು, ಕದಿ ಮುಚ್ಚಿ ನಾದಿನಿಗೆ ಕರೆದೊಯ್ಯುವರು. ಅರೆ ಕುರಿ ಮಾರಿ ಬಂಗಾರ ಹಾರ ತರುವರು, ಮಡದಿಗೆ ತೋರಿಸಿದೆ ನಾದಿನಿಗೆ ಕೊಟ್ಟರು. ಸೋಗೆ ಯವ ಸೋಗು ಅವ್ವ ಸೋಗು ಪದ ಹಾಡ್ತೀನಿ ಸೊಗಸಿನಿಂದ ಕೇಳು. ಸೋಗೆ ಯವ ಸೋಗು ಸೋಗೆ ಯವ ಸೋಗು ಅವ್ವ ಸೋಗು ಪದ ಹಾಡ್ತೀನಿ ಸೊಗಸಿನಿಂದ ಕೇಳು. ಸೋಗೆ ಯವ ಸೋಗು. ಅಂದಾದ ಅಡವಿಯಲ್ಲಿ ಹಳೆದಾದ ಹುಟ್ಟು ಬಂದು, ಹಳೆದಾದ ಹುಟ್ಟಿನಲ್ಲಿ ಸರ್ಪ ಇರುವುದೊಂದು. ನೀ ಕಣ್ಣಿಟ್ಟು ಕಂಡ್ರೆ ಅದು ಹೆಡೆಬಿಚ್ಚುವುದಮ್ಮ, ನೀ ಹತ್ತಿರ ಹೋದಿ ಅಂದೆ ಅದು ಬುಸ್ಸನ್ನುವುದಮ್ಮ. ನೀ ಕಣ್ಣಿಟ್ಟು ಕಂಡ್ರೆ ಅದು ಎಡಬಿಚ್ಚುವುದಮ್ಮ, ನೀ ಹಸಿರು ಹೋಗಿ ಅಂದ್ರೆ ಅದು ಬುತ್ತನ್ನುವುದಮ್ಮ. ಓಯಮ್ಮ ಕೇಳಮ್ಮ ನನ್ನ ಕುರುಬಾಕೆ ತಮ್ಮ, ಓಯಮ್ಮ ಕೇಳಮ್ಮ ನನ್ನ ಕುರುಬಾಕೆ ತಮ್ಮ. ನಿನ್ನ ನಗು ಚಂದ, ನಿನ್ನ ನಡತೆ ಚಂದ, ನಿನ್ನ ರೂಪ ಚಂದ, ನಿನ್ನ ನೋಟ ಚಂದ. ಓಯಮ್ಮ ಕೇಳಮ್ಮ ನನ್ನ ಕುರುಬಾಕೆ ತಮ್ಮ, ಓಯಮ್ಮ ಕೇಳಮ್ಮ ನನ್ನ ಕುರುಬಾಕೆ ತಮ್ಮ. ಓ ಹುಡುಗ್ರೆ, ಕುರಿ ಹಿಂಡ್ ಕಡೆ ಹೋಗ್ರಯ್ಯ, ಹೊತ್ತಾಗ್ತಾ ಇದೆ, ಆಟ ಆಡೋ ಸಾಕ್ ಮಾಡ್ರಿ. ಈಗ ಆಟ ಆಡೋದು ಸಾಕು ಮಾಡಿ ಕುರಿ ಮೇಯ್ಸ್ಲಿಕ್ಕೆ ಹೋಗ್ರಿ. ಹೋಗ್ರಿ ಮಗ ಹೋಗ್ರಿ. ಓ ನಡಿ ಮುತ್ತ ನಡಿ ನಡಿ ಹೋಗೋಣ ನಡಿ ಬಾ. ಹೋದೈತ್ ನಡಿ ನಡ್ರಿ ಸಾಕಿಗೆ ನಡ್ರಿ. ಲಯ್ಯ ಸ್ವಾಮಿ ರೇ ಪಲ್ಲೆಬೂರು ಕಣ್ಣಾರೆ ನೋಡಿದನು. ಓಯಮ್ಮ ಕಣ್ಣಾರೆ ನೋಡಿದನು. ಆ ಮತ್ತೊಂದು ವೇಷ ಧರಿಸಿರೆ ಪಲ್ಲೆಯಲ್ಲಿ ಹೋಗಬೇಕೆಂದಿಹನು ಮಲ್ಲಯ್ಯ. ಹೋಗಬೇಕೆಂದಿಹನು ಅಪ್ಪಪ್ಪಸು ಭಂಡಾರ ತೆಗೆದು ಮಲ್ಲಯ್ಯ ಮೈ ಮೇಲೆ ಚೆಲ್ಲಿಕೊಂಡನು. ಅಗ್ಗಗ್ಗ ಮೇಲೆ ಚೆಲ್ಲಿಕೊಂಡನು. ಅರೇ ಜಂಗಮ ವೇಷ ಧರಿಸಿ ಮಲ್ಲಯ್ಯ ಮುಂದಕ್ಕೆ ಸಾಗಿದನು. ಅಕ್ಕ ನೋಡು ಸಾಗಿದನು. ಅಕ್ಕ ನೋಡು. ಹರ ಹರ ಮಹಾದೇವ ಶಂಭೋ ಶಂಕರ ಭಿಕ್ಷಾಂದೇಹಿ. ಇವನಿಗೆ ಏನು ರೋಗ ಬಂತು? ನಿನ್ನಮ್ಮನ್ನ ಕೂಲಿ ಹೋದ್ರೆ ದುಡ್ಡೇ ಕೊಟ್ಟಿಲ್ಲ, ಯಾರು 2 ರೂಪಾಯಿ ಕೊಡೋದಿಲ್ಲ. ಈಗ ಮತ್ತೊಬ್ಬ ಬಂದ್ಬಿಟ್ಟ ದಾನ ಅನ್ಕೊತ್ತ. ಈಗ ನಾನು ಏನ್ ಮಾಡ್ಲಯ್ಯ? ಅಮ್ಮ ನಾ ಜಂಗಮ ನಿತ್ತಿನಮ್ಮ, ಜಂಗಮ ಬಂದಿದ್ದೇನೆ. ಅಕ್ಕ ಜಂಗಮ ಇದ್ದೀಯಾ? ಸ್ವಲ್ಪ ಜೋಳ ಇವೆ ನೆಡ್ತೀನಿ ತಡಿ. ನೀಡವ್ವ. ಹರ ಮಹಾದೇವ ಶಂಭೋ ಶಂಕರ. ಹಿಡಿಯಯ್ಯ ಹಿಡಿ, ಮಗಳಿಗೆ ಹೊತ್ತಾಗ್ತಾ ಇದೆ. ಅಮ್ಮ ನೀ ನೀಡಿದ್ರಷ್ಟೇ ನಾ ಪಡೆದ್ರಷ್ಟೇ. ನೀ ಹಿರಿಕುರುಬರ ಮಾಧವಸಾನಿ, ಅದಕ್ಕೆ ನಿನಗೊಂದು ಮಾತು ಹೇಳ್ತೀನಮ್ಮ. ಹೇಳದು ಹೇಳಯ್ಯ, ಯಾ ಮಾತು ಹೇಳ್ತಿ ಹೇಳು. ಅಮ್ಮ ಮಾಧವಸಾನಿ, ನಿಮಗೆ ಮಕ್ಕಳಿಲ್ಲದಾಗ ಹುಟ್ಟಿದ ಮಗನು, ಅದಕ್ಕೆ ಹೇಳ್ತೀನಿ ಚಿತ್ತಿಟ್ಟು ಕೇಳಮ್ಮ. ನಿನ್ ಮಗಳು ಹುಟ್ಟಿದಾಗ್ಲೇ ಅದೃಶ್ಯದ ಉದಯವೈತೆಯವ್ವ. ಹೌದು ಮಗ, ಅಮಾವಾಸ್ಯೆ ಶುಕ್ರವಾರ ದಿನ ಇಷ್ಟು ಹೊತ್ತೇರಿದಾಗ ಹುಟ್ಟಿದಳು. ಮಗಳು ಹುಟ್ಟಿದಾಗಿನಿಂದ ಚಂದಾದಿಗೆ ಮಗ. ಹೇಳು ಮಗ ಹೇಳು. ಆ ಹುಡುಗಿ ದಿನ ದಿನ ಬೆಳೆದಂತೆ ನಿನ್ನ ಸಂಸಾರವು ಬೆಳೆಯುವುದು ನೋಡು. ಹೌದಾ ಚಂದ ಕೇಳಮ್ಮ. ಇಗೋ ಇನ್ನೊಂದು ಮಾತು ಹೇಳ್ತೀನಿ, ಚಂದ ಕೇಳಮ್ಮ. ನಿನ್ನ ಮಗಳಿಗೆ ಪರರ ಮನೆಗೆ ಮದುವೆ ಮಾಡಿಸಿ ಕಳಿಸಿದ್ರೆ ಚಂದಾಗುದಿಲ್ಲ ತಾಯಿ. ಅಬ್ಬೋ ಹಾಗಂತೀಯ ಜಂಗಮ? ನಮ್ಮೂರಾಗ 3 ಮೇಕೆ ಮುತ್ತ ಹಾಳದ್ರ ಅವನಿಗೆ ಮಾತ್ರ ಕೇಳಿದ್ರು ಕೊಡಂಗಿಲ್ಲ. ಬಲ್ಲಂದ್ರ ಬಲ್ಲ. ಇನ್ನು ಹೇಳು ಮಗ. ಅದಕ್ಕಾಗೆ ಎನ್ನುತ್ತಿರುವೆ ಚಂದ ಕೇಳೆ ತಾಯಮ್ಮ, ನನ್ನ ಹತ್ತಿರ ಸದ್ಗುಣವಂತ ಹುಡುಗ ಇರುವನಮ್ಮ. ಹೌದಾ? ನನ್ನ ಜೋಲಿಗೆ ನನ್ನ ಗಂಟು ಹೊತ್ತುವವನೇ ನೋಡಮ್ಮ, ನಿಮ್ಮ ಕುರುಬ ಜಾತಿಯವನೇ ಚಂದ ಕೇಳೆ ತಾಯಮ್ಮ. ಹುಡುಗದನ ಹುಡುಗ ಚಂದದನ ಬಾಳವಲ್ಲವನು. ಹುಡುಗನ ಬಗ್ಗೆ ಹೇಳಬೇಕಾದ್ರೆ ಇನ್ನೂ ಇದೆ. ಹೇಳು ಜಂಗಮ. ಕೇಳು ಹೇಳ್ತೀನಿ. ತಂಗಳು ತಿನಿಸಿದರೂ ಸ್ವಾದ ಗೊತ್ತೇ ಕೈಯುವವನು ಕುಬ್ಜನಂತಾಗಿರುವನಾದರೆ ಗುಣವು ಚಂದ ನೋಡಮ್ಮ. ಹುಡುಗನ ಬಗ್ಗೆ ಹೇಳ್ತೀನಿ ಕೇಳು. ಹೇಳು. ಕಾಲು ಗುಂಟಾಗಿರುವುದಾದರೆ ದೊರೆಯನಂತೆ ಇರುವನಮ್ಮ, ಅವನ ಎಡುಗೈ ವಂಕಾದರೂ ಅಂಕೆ ಇಲ್ಲದ ಬಲ ನೋಡಮ್ಮ. ಹಾಗೆ ಇದ್ದದ್ ಮಗ. ಅಕ್ಕೋ ಬಲಗೈಯೇ ಡೊಂಕು ಆದರೂ ಬಿಂಕುಗೈಯದ ಗುಣವೋ ಎಮ್ಮ, ತಂದೆ ತಾಯಿ ಯಾರು ಇಲ್ಲ ಒಬ್ಬನೇ ಇರುವ ನೋಡಮ್ಮ.
ಅಬ್ಬ ಅಬ್ಬ, ರೂಪ ಎಂತದಿದ್ರು ಏನಯ್ಯ, ಕುಳದವನು ಗುಣವಂತನು, ತಂದೆ ತಾಯರು ಇಲ್ಲಂತ ಹೇಳ್ತಿದ್ದಿ. ನನ್ ಮಗಳ ದೃಷ್ಟ, ನನ್ ಮುದುಕಣ ದೃಷ್ಟ, ನೀ ಹೇಳಿದ ಹುಡುಗ ನಾ ಮೆಚ್ಚಿದೆ ಅಯ್ಯ. ಕಲ್ಸಯ್ಯ ಕಲ್ಸು, ಹುಡುಗನಿಗೂ ಕಲ್ಸು. ಆ ಹುಡುಗಗೆ ಕಲಿಸುವುದಾದರೆ ಒಂದು ಷರತ್ತು ನೋಡಮ್ಮ, ಊರ ಹಿರಿಯರ ಮುಂದೆ ನೀನು ಕಾಗದ ಬರೆದು ಕೊಡಮ್ಮ. ತಾಯೇ, ಗೃಹ ಕರ್ಮ ಸರಿ ಇದ್ದರೆ ಗ್ರಹಚಾರವು ಸರಿ ನೋಡಮ್ಮ, ನೀನು ಮುಟ್ಟೋದೆಲ್ಲವೂ ಬಂಗಾರಾಗುವುದೋ ಎಮ್ಮ. ಇದೇನ್ ದೊಡ್ಡ ಮಾತಯ್ಯ, ನಮ್ಗೆ ಬೇಕಾದವನಂದ್ರೆ ಕಾಗದ ಬರಿಬಾರ್ದ? ಇವಾಗೇ ನೋಡ್ ದೊಡ್ಡವರಿ ಕರೆದು ಕಾಗದ ಬರೆದು ಕೊಡ್ತೀನಿ, ಊರಾಗ ಹೋಗೋನ್ ನಡಿ ಬಾ. ಜಂಗಮಯ್ಯನ ಜೊತೆ ಮಾಧವಸಾನಿ ಊರ ಹಿರಿಯರಿಗಾಗಿ ಹೋಗುತ್ತಿರುವಾಳು. ಮಾಧವಸಾನಿ ಸಂತೋಷದಿಂದ ಊರ ಜನರನ್ನು ಕರೆ ಮಾಡಿದಾಳು. ಓ ಭೀಮಣ್ಣ, ಇಲ್ಲಿ ಬಾರಯ್ಯ. ಓ ಯಾಸ್ಮಿನ, ಇದರ. ಓ ಮಲ್ಲವ್ವ, ಪೋಚವ್ವ, ಓ ಅತ್ತಿಗೆ, ಈ ಗದಿಗೆ ಕಡೆ ಬರ್ರಿ, ಒಂದ್ ಮಾತಿದೆ. ಊರ ಹಿರಿಯರಿಗೆ ಕೂಡಿಸಿದಳು ಜಂಗಮದೇವ, ಹೇಳಿದ ಎಲ್ಲವೂ ಹಿರಿಯರಿಗೆಲ್ಲ ತಿಳಿಸಿದಳು. ಕಾಗದ ಬರೆದು ಕೊಡಬೇಕೆಂದಳು. ಊರ ಹಿರಿಯರಿಂದ ಮಾತಾಡಿದ ಜಂಗಮದೇವ ಮಲ್ಲಯ್ಯನು, ಮಹಿಮೆಯ ಮಾರಾದ ಮಲ್ಲಯ್ಯನು, ನಂಬದವರನ್ನು ನಂಬಿಸಿದ ಓಂಕಾರ ರೂಪ ಮಲ್ಲಯ್ಯನು, ಮೈಲಾಪುರ ಗುಡ್ಡದ ಮಲ್ಲಯ್ಯನು. ಓ ಊರ ಹಿರಿಯರೇ, ಕುರುಬರಿದ್ದಾರೆ, ಕುಂಬಾರಿದ್ದಾರೆ, ಸುಖವಾಗಿರ್ರಿ. ನನ್ನ ಹುಡುಗಗೆ ಕಲಿಸಬೇಕಾದ್ರೆ ನನ್ನ ಷರತ್ತು ಏನಂತಂದ್ರೆ, ಕಲಿಸಬೇಕಾದ ಹುಡುಗನ ಬಗ್ಗೆ ಎಲ್ಲ ಹೇಳ್ಬಿಟ್ಟೆ, ಫುಲ್ಲ ಹೇಳ್ಬಿಟ್ಟೆ. ಹುಡುಗ ಇಲ್ಲಿಂದ ಬಂದ್ಮೇಲೆ ಮಾಧವಸಾನಿ ಮಾರಯ್ಯ ಮೆಚ್ಚದಿದ್ರೆ ಹುಡುಗ ಹುಡುಗಿಗೆ ಬಿಡಿಸಿಲ್ ಬಿಟ್ಟು 7 ಕುರಿಗಳು ಕೊಟ್ಟು ಹೋಗ್ಬೇಕು. ಈಗ ಕಲಿಸಿದ ಹುಡುಗನಿಗೆ ಬೇಡಂದ್ರೆ 25 ರೂಪಾಯಿ ಜುರ್ಮಾನೆ. ಈಗೋ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ರಿ. ಕುಲಕ್ಕೆ ಕರೆ ಬಂದು, ಊರು ಬಾವಿಗಳಿಗೆ ಕೊಡ ಬಂದು, ದಸರೆ ದೀಪಾವಳಿ ಬಂದು, ಆರಾಮಿಲ್ದವರಿಗೆ ಔಷಧ ಬಂದು, ಈ ರೀತಿಯಾಗಿ ಕಾಗದ ಬರೆದು ಕೊಡ್ರಿ. ಏನಮ್ಮ ಮಾಧವಸಾನಿ ಮಾರಯ್ಯ, ಒಪ್ಕೊಂಡಿದ್ರ ಈ ಮಾತು ನೀವು? ಹಾ, ಒಪ್ಕೊಂಡಿವಯ್ಯ, ಒಪ್ಕೊಂಡಿವಿ. ಅಂದ್ರೆ ಈ ಕಾಗದ ಮೇಲೆ ಹಸ್ತಾಕ್ಷರ ಮಾಡ್ರಿ ನೀವು. ಹಾ, ಮಾಡ್ತೀವಿ. ಈಗ ಈ ಕಾಗದ ತಗೋ ಅಯ್ಯ. ಹಾ. ಓ ಮಾಧವಸಾನಿ ಮಾರಯ್ಯನವರೇ, ಕೇಳಿದ್ರಾ ತಾವೆಲ್ಲ? ಹಾ, ಕೇಳ್ತೀನಿ. ನಾಳೆ ಮುಂಜಾನೆ ವೇಳೆಗೆ ಹುಡುಗ ನಿಮ್ಮ ಮನೆಗೆ ಕಾಗದ ಹಿಡ್ಕೊಂಡು ಬರ್ತಾನೆ, ತಿಳಿದಾ? ಹಾ, ಬರ್ಲಿ. ಅರೆರೆ ಕಣ್ಣು ಹಾಯಿಸಿ ಕೇತಮ್ಮಳಿಗೆ ನೋಡಿ ನಕ್ಕಿಹನು, ಕರಾರು ಪತ್ರ ಕೈಯಲ್ಲಿ ಹಿಡಿದು ಮರಳಿ ಬಂದಿಹನು. ರೇಪಲ್ಲೆ ಆ ವಾಡದಿಂದ ಹೊರಗೆ ಆಗಿಹನು. ಅರೆರೆ ಎಡಗೈಯಿಂದ ಮೀಸೆ ಆಡಿಸಿ ಹೆಜ್ಜೆ ಹಾಕಿದನು. ಹೇ ಭಲೆ ಭಲೆ ತಮ್ಮ ಕೇಳು ಮಧುರವಾದ ಈ ಕಥೆಯನ್ನು, ಭಲೆ ತಮ್ಮ ಕೇಳು ಮಧುರವಾದ ಈ ಕಥೆಯನ್ನು. ತಕದಿಮಿ ತಕಜನು ತಲಾಂಗು ತಕದಿಮಿ ತಕಿತ ತಿಮಿತ. ಈಗ ಮಲ್ಲಯ್ಯ ದೇವನು ರೇಪಲ್ಲೆ ಕುರುಬವಾಡದಿಂದ ಹೊರಗೆ ಬಂದು ಕುರುಬ ವೇಷ ಧರಿಸುವ ಸಮಯ ಬಂದಿದೆ ಎಂದು ಕರಿಕಂಬಳಿ, ದೊಡ್ಡ ಭಲ್ಲೆ, ಕೊಯ್ತಾ, ಬುತ್ತಿ, ಚೀಲ, ಚರ್ಮ ಚಪ್ಪಲಿ ಕೈಗೆತ್ತಬೇಕೆಂದು ಊರಕನು ಇಲ್ಲಿ ಇರುವ ಜಾಂಬವಂತರ ವಾಡಕ್ಕೆ ಹೋಗಬೇಕೆಂದು ಜಾಂಬವರ ಮನಸ್ಸು ಅರಿಯಲು ದೇವನು ಹೇಗೆ ಹೋದನಯ್ಯ ಅಂದ್ರೆ, ಹೇಗೆ ಹೋದನಯ್ಯ?